ನಿಮ್ಮಲ್ಲಿ ಸಾಕಷ್ಟು ಜನರಿಗೆ ಗೊತ್ತೇ ಇದೆ ಈ ಸಾಂಗ್ ಸೋಷಿಯಲ್ ಮೀಡಿಯಾದಲ್ಲಿ ಬಹಳ ವೈರಲ್ ಆಗುತ್ತಿದೆ ಎಂದು ಇದುವರೆಗೂ ಯೂಟ್ಯೂಬ್ ನಲ್ಲಿ ಈ ಹಾಡಿಗೆ 90 ಮಿಲಿಯನ್ ಗಿಂತಲೂ ಅಧಿಕ ವ್ಯೂಸ್ ಬಂದಿವೆ ಯಾವುದಾದರೂ ಸಕ್ಸೆಸ್ ಆಗುತ್ತಿದ್ದರೆ ಅದರ ಮೇಲೆ ಏನಾದರೂ ಕಪ್ಪು ಚುಕ್ಕೆ ಮೆಸೇಜ್ ಬೇಕೆಂದು ನೋಡುವವರು ಇದ್ದೇ ಇರುತ್ತಾರೆ ಈ ಹಾಡು ಈಗ ಬೇರೆ ಬೇರೆ ವಿವಾದಗಳಲ್ಲಿ ಸಿಲುಕಿದೆ ಈ ಹಾಡಿನ ಮೊದಲ ವಿವಾದ ಏನೆಂದರೆ ಈ ಹಾಡನ್ನು ಫರ್ಮಾನಿ ನಾಜ್ ಎನ್ನುವ ಮಹಿಳೆ ಹಾಡಿ ಆಕೆ ಇದು ನನ್ನ ಹಾಡು ಅಂತ ಹೇಳಿದರೆ ಇದು ಜೀತು ಶರ್ಮಾ ಅಭಿಲಿಪ್ಸಾ ಪಾಂಡಾ ಈ ಇಬ್ಬರು ಕೂಡ ಇದು ನಮ್ಮ ಹಾಡು ಎಂದು ಹೇಳುತ್ತಿದ್ದಾರೆ ಈ ಹಾಡಿಗೆ ನಿಜವಾದ ಸಿಂಗರ್ ಈ ಮೂವರಲ್ಲಿ ಯಾರೂ ಅಲ್ಲ ಫ್ರೆಂಡ್ಸ್ ಈ ಸಾಂಗ್ ನ ಒರಿಜಿನಲ್ ಸಿಂಗರ್ ಯಾರು ಹಾಗೆ ಈ ಹಾಡಿನ ಹಿಂದಿರುವ ಸತ್ಯಾಂಶವನ್ನು ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ ಮೊದಲಿಗೆ ಫರ್ಮಾನಿ ನಾಜ್ ಬಗ್ಗೆ ಹೇಳುವುದಾದರೆ ಈಕೆ ಈ ಹಾಡು ತನ್ನದೇ ಎಂದು ಹೇಳುತ್ತಿದ್ದಾಳೆ ಆ ನಂತರ ಈಕೆ ಹಲವಾರು ವಿವಾದಗಳಲ್ಲಿ ಸಿಲುಕಿಕೊಳ್ಳುತ್ತಾಳೆ ಈಕೆ ಒಬ್ಬ ಮುಸ್ಲಿಂ ಮಹಿಳಾ ಸಿಂಗರ್ ಫರ್ಮಾನಿ ಸಣ್ಣ ವಯಸ್ಸಿನಿಂದಲೇ ಬಹಳ ಚೆನ್ನಾಗಿ ಹಾಡುತ್ತಿರುತ್ತಾಳೆ ಆದರೆ ಈಕೆ ಇಷ್ಟು ದೊಡ್ಡ ಸಿಂಗರ್ ಆಗುತ್ತೇನೆಂದು ಅಸಲಿಗೆ ಅಂದುಕೊಂಡಿರುವುದಿಲ್ಲ ಈಕೆಯ ಮದುವೆ ನಂತರ ಪರ್ಸನಲ್ ಪ್ರಾಬ್ಲಮ್ಸ್ ನಿಂದ ಒಂದು ವರ್ಷಕ್ಕೆ ಆತನಿಂದ ದೂರ ಆಗುತ್ತಾಳೆ ಈಕೆಯ ಗಂಡ ಇನ್ನೊಂದು ಮದುವೆಯಾಗುತ್ತಾನೆ ಈಕೆಯ ಜೀವನದಲ್ಲಿ ಕಷ್ಟಗಳಲ್ಲದೆ ಈಕೆಯ ಮಗು ತಾಯಿ ಹಾಲು ಕುಡಿಯುತ್ತಿರಲಿಲ್ಲ ಆ ಮಗುವನ್ನು ಹಾಸ್ಪಿಟಲ್ನಲ್ಲಿ ತೋರಿಸಿದ ನಂತರ ತಿಳಿದ ವಿಷಯವೇನೆಂದರೆ ಆ ಮಗುವಿಗೆ ಮೂಗು ಹಾಗೂ ಗಂಟಲಲ್ಲಿ ಪ್ರಾಬ್ಲಮ್ ಇದೆ ಎಂದು ತಿಳಿಯುತ್ತದೆ ಆಪರೇಷನ್ ಮಾಡಬೇಕೆಂದು ವೈದ್ಯರು ಹೇಳುತ್ತಾರೆ ಈಕೆಯ ಗಂಡನನ್ನು ಸಹಾಯ ಮಾಡಿ ಅಂತ ಕೇಳಿದರೆ ಆತ ಮಾಡುವುದಿಲ್ಲ ಎಂದು ಹೇಳುತ್ತಾನೆ ಈಕೆಯ ತಾಯಿಯ ಮನೆ ಕಡೆಯವರು ಹೆಲ್ಪ್ ಮಾಡುತ್ತಾರೆ ಅಂದರೆ ಅವರು ಕೂಡ ತುಂಬಾ ಬಡವರು ಆಗ ಈಕೆಯ ಹತ್ತಿರ ಒಂದೇ ದಾರಿ ಇದೆ ಅದೇನೆಂದರೆ ಹಾಡುಗಳನ್ನು ಹಾಡಿ ಹಣವನ್ನು ಕಲೆಕ್ಟ್ ಮಾಡಿ ತನ್ನ ಮಗುವಿನ ಆಪರೇಷನ್ ಮಾಡಿಸುವುದು ಇನ್ನು ಬಸ್ಗಳಲ್ಲಿ ಬಸ್ ಸ್ಟ್ಯಾಂಡ್ಗಳ ಹತ್ತಿರ ಹಾಡುಗಳನ್ನು ಹಾಡಿದರೆ ಈಕೆಯ ಮಧುರವಾದ ವಾಯ್ಸ್ಗೆ ಜನರು ಹಣವನ್ನು ನೀಡುತ್ತಿದ್ದರು ಆನಂತರ ಈಕೆಯ ತಮ್ಮ ಹೇಳಿದ್ದು ಏನೆಂದರೆ ನೀನು ಹೀಗಲ್ಲದೆ ಯೂಟ್ಯೂಬ್ ಚಾನೆಲ್ನಲ್ಲಿ ಹಾಡುಗಳನ್ನು ಹಾಡಿ ಕೂಡ ಹಣವನ್ನು ಸಂಪಾದಿಸಬಹುದೆಂದು ಹೇಳುತ್ತಾನೆ ಈಕೆ ಯೂಟ್ಯೂಬ್ನಲ್ಲಿ ಹಾಡುಗಳನ್ನು ಹಾಡುತ್ತಾ ಹಣ ಸಂಪಾದಿಸುವುದಕ್ಕೆ ಸ್ಟಾರ್ಟ್ ಮಾಡುತ್ತಾಳೆ ಆನಂತರ ಈಕೆ ಇಂಡಿಯನ್ ಐಡಲ್ಗೆ ಹೋಗುತ್ತಾಳೆ ಇವುಗಳಿಂದ ಬಂದ ಹಣದಿಂದ ಆಕೆಯ ಮಗನಿಗೆ ಆಪರೇಷನ್ ಮಾಡಿಸುತ್ತಾಳೆ ಫರ್ಮಾನಿ ನಾಜ್ ಬಹಳ ಚೆನ್ನಾಗಿ ಹಾಡುಗಳನ್ನು ಹಾಡುತ್ತಾಳೆ ಆದರೆ ಈಕೆ ಹರರ್ ಶಂಭೋ ಸಾಂಗ್ ಹಾಡಿದ ನಂತರ ತುಂಬಾ ವಿವಾದಗಳಲ್ಲಿ ಸಿಲುಕಿಕೊಳ್ಳುತ್ತಾಳೆ ಕೆಲವು ಮಂದಿ ಮುಸ್ಲಿಂ ಮುಖಂಡರು ಏನು ಹೇಳುತ್ತಾರೆ ಅಂದರೆ ಒಬ್ಬ ಮುಸ್ಲಿಂ ಮಹಿಳೆಯಾಗಿ ಹಿಂದೂ ದೇವರ ಹಾಡನ್ನು ಹಾಡುತ್ತೀಯಾ ಯಾಕೆ ಅಂತ ಆಕೆಯನ್ನು ಪ್ರಶ್ನಿಸುತ್ತಾರೆ ಆಗ ಆಕೆ ನಾನು ಒಬ್ಬ ಸಿಂಗರ್ ನನಗೆ ಯಾವುದೇ ಭೇದ ಭಾವ ಇಲ್ಲ ಒಬ್ಬ ಕಲಾವಿದೆಗೆ ಇಂತಹ ಜಾತಿ ಮತ ಕುಲ ಇಂಥವುಗಳೆಲ್ಲ ಇರುವುದಿಲ್ಲ ನನ್ನನ್ನು ಹೀಗೆ ಪ್ರಶ್ನಿಸುವವರು ಒಂದ್ ಸಮಯದಲ್ಲಿ ನಾನು ಹಸುವಿನಿಂದ ಇರುವಾಗ ನನ್ನ ಮಗನ ಆಪರೇಷನ್ಗೋಸ್ಕರ ಬೀದಿ ಬೀದಿಗಳಲ್ಲಿ ಹಾಡುಗಳನ್ನು ಹಾಡುವಾಗ ಅವರು ಎಲ್ಲಿದ್ದರು ಎಂದು ಪ್ರಶ್ನಿಸುತ್ತಾಳೆ ಆ ಸಮಯದಲ್ಲಿ ನನಗೆ ಯಾರೂ ಸಹಾಯ ಮಾಡುವುದಿಲ್ಲ ಎಂದು ಹೇಳುತ್ತಾಳೆ ಫ್ರೆಂಡ್ಸ್ ಈ ಮಹಿಳೆಯ ಸ್ಟೋರಿ ಹಾರ್ಟ್ ಟಚಿಂಗ್ ಇದ್ದರೂ ಕೂಡ ಹರರ್ ಶಂಭೋ ಸಾಂಗ್ ಈಕೆಯದಲ್ಲ ಈಕೆ ಅಭಿಲಿಪ್ಸಾ ಪಾಂಡಾ ಹಾಗೂ ಜೀತು ಶರ್ಮಾ ಸಾಂಗ್ ಅನ್ನು ಕಾಪಿ ಮಾಡಿ ಆಕೆಯ ಚಾನೆಲ್ನಲ್ಲಿ ಹಾಕಿಕೊಂಡಿದ್ದಾಳೆ ಇನ್ನು ಈ ಹಾಡನ್ನು ಈಕೆಯದಲ್ಲದೆ ಹೋದರೆ ಈ ಹಾಡನ್ನು ಹಾಡಿದ ಅಭಿಲಿಪ್ಸಾ ಪಾಂಡಾ ಜೀತು ಶರ್ಮಾ ಇವರಿಬ್ಬರೇ ಒರಿಜಿನಲ್ ಸಿಂಗರ್ಸ್ ಅಂತ ಅಂದುಕೊಳ್ಳುತ್ತಿದ್ದೀರಾ ಆದರೆ ಅಲ್ಲ ಒರಿಸ್ಸಾ ಮೂಲದ ಕ್ಲಾಸಿಕಲ್ ಸಿಂಗರ್ ಅಭಿಲಿಪ್ಸಾ ಪಾಂಡಾ ತುಂಬಾ ಟ್ಯಾಲೆಂಟೆಡ್ ಹುಡುಗಿ ಈಕೆ 4 ವರ್ಷ ವಯಸ್ಸಿನಿಂದಲೇ ಹಾಡುಗಳನ್ನು ಹಾಡುತ್ತಿದ್ದಾಳೆ ಈಕೆಯ ವಾಯ್ಸ್ ಎಷ್ಟೊಂದು ಮಧುರವಾಗಿ ಇರುತ್ತದೆ ಅಂದರೆ ಈಕೆಯ ಹರರ್ ಶಂಭೋ ಸಾಂಗ್ ಕೇಳಿದರೆ ನಿಮಗೆ ಅರ್ಥವಾಗುತ್ತದೆ ಈಕೆಯ ಜೊತೆ ಹಾಡಿದ ಜೀತು ಶರ್ಮಾ ಬಗ್ಗೆ ಹೇಳಬೇಕೆಂದರೆ ಈತ ಕೂಡ ಮಧ್ಯ ತರಗತಿ ಕುಟುಂಬದಿಂದ ಬಂದಿದ್ದಾನೆ ಈತನು ಹಲವಾರು ರಿಯಾಲಿಟಿ ಶೋಸ್ಗಳಲ್ಲಿ ಆಡಿಷನ್ ನೀಡಿದ್ದಾನೆ ಆದರೆ ಎಲ್ಲಿಯೂ ಕೂಡ ಚಾನ್ಸ್ ಸಿಗುವುದಿಲ್ಲ ಆ ನಂತರ ಈತನು ಜೀತು ಶರ್ಮಾ ಎನ್ನುವ ಯೂಟ್ಯೂಬ್ ಚಾನೆಲ್ ಅನ್ನು ಸ್ಟಾರ್ಟ್ ಮಾಡಿ ಆ ಚಾನೆಲ್ನಲ್ಲಿ ಶಿವನ ಹಾಡುಗಳನ್ನು ಹಾಡುವುದಕ್ಕೆ ಸ್ಟಾರ್ಟ್ ಮಾಡುತ್ತಾನೆ ಕೆಲ ದಿನಗಳ ನಂತರ ಈತನು ಭಜಮನ್ ರಾಧೆ ಎನ್ನುವ ಹಾಡನ್ನು ಕೇಳುತ್ತಾನೆ ಆ ಹಾಡು ಈತನಿಗೆ ಬಹಳ ಇಷ್ಟವಾಗುತ್ತದೆ ಭಜಮನ ರಾಧೆ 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 ಗೋವಿಂದ ಆ ಹಾಡು ಹಾಡಿದ ಅಚ್ಯುತ ಗೋಪಿ ಎನ್ನುವ ಈ ಮಹಿಳೆಗೆ ಮೆಸೇಜ್ ಮಾಡುತ್ತಾನೆ ನನಗೆ ನಿಮ್ಮ ಹಾಡು ತುಂಬಾ ಇಷ್ಟವಾಗಿದೆ ನೀವು ಪರ್ಮಿಷನ್ ನೀಡಿದರೆ ನಾನು ಈ ಹಾಡನ್ನು ಶಿವನ ಮೇಲೆ ಬರೆದು ಹಾಡಿಕೊಳ್ಳಬಹುದಾ ಎಂದು ಕೇಳುತ್ತಾನೆ ಅದಕ್ಕೆ ಅಚ್ಯುತ ಗೋಪಿಯವರು ಕೂಡ ಓಕೆ ಎಂದು ಹೇಳುತ್ತಾರೆ ಅವಾಗ ಆಕೆ ನನ್ನ ಹಾಡನ್ನು ಶಿವನ ಮೇಲೆ ಹಾಡಿದರೆ ನನಗೂ ಕೂಡ ಆನಂದವಾಗುತ್ತದೆ ಎಂದು ಹೇಳುತ್ತಾಳೆ ಅಸಲಿಗೆ ಈ ಅಚ್ಯುತ ಗೋಪಿ ಯಾರು ಅಂತ ಅಂದುಕೊಳ್ಳುತ್ತಿದ್ದೀರಾ ಈಕೆ ಒಬ್ಬ ಸೌತ್ ಆಫ್ರಿಕನ್ ಈಕೆ ಶ್ರೀಕೃಷ್ಣನ ಭಕ್ತೆ ದೇಶ ವಿದೇಶಗಳು ಸುತ್ತಿ ಶ್ರೀಕೃಷ್ಣನ ಕುರಿತು ಭಜನೆ ಮಾಡುತ್ತಿರುತ್ತಾಳೆ ಈಕೆಗೆ ತುಂಬಾ ಅವಾರ್ಡ್ಸ್ ಬಂದಿವೆ ಈಗ ನಿಮಗೆ ಅರ್ಥವಾಗಿರುತ್ತದೆ ಈ ಸಾಂಗ್ ನ ಒರಿಜಿನಲ್ ಸಿಂಗರ್ ಯಾರು ಅಂತ ಈ ವಿಷಯವನ್ನು ಜೀತು ಶರ್ಮಾ ಕೂಡ ಒಪ್ಪಿಕೊಂಡಿದ್ದಾನೆ ಈತ ಏನು ಹೇಳುತ್ತಾನೆ ಅಂದರೆ ನಾನು ವಿಡಿಯೋ ಅಪ್ಲೋಡ್ ಮಾಡಿದ ದಿನವೂ ಕೂಡ
ವಿಡಿಯೋ ಡಿಸ್ಕ್ರಿಪ್ಷನ್ನಲ್ಲಿ ಕ್ರೆಡಿಟ್ ಎಲ್ಲವೂ ಅಚ್ಯುತಾ ಗೋಪಿ ಅವರಿಗೆ ಕೊಟ್ಟಿದ್ದೇನೆ ಎಂದು ಹೇಳುತ್ತಾನೆ. ಈ ಕಂಪೋಸಿಷನ್ ಆಕೆಯದಾದರೂ ನಾನು ಹಾರ್ಟ್ಫುಲ್ ಆಗಿ ಈ ಸಾಂಗ್ ಅನ್ನು ಬರೆದಿದ್ದೇನೆ, ಹಾಗೆ ಅಭಿಲಪ್ಸಾ ಪಾಂಡ ನಾನು ಕಷ್ಟಪಟ್ಟು ಈ ಸಾಂಗ್ ಅನ್ನು ರೆಕಾರ್ಡ್ ಮಾಡಿದ್ದೇವೆ ಎಂದು ಹೇಳಿದ್ದಾನೆ. ಫ್ರೆಂಡ್ಸ್, ಇದು ಹರರ್ ಶಂಭು ಹಾಡಿನ ಹಿಂದೆ ನಡೆದ ಸ್ಟೋರಿ. ನಿಮ್ಮಲ್ಲಿ ಎಷ್ಟು ಜನರಿಗೆ ಈ ಹರರ್ ಶಂಭು ಹಾಡು ಇಷ್ಟವಾಗಿದೆ ಎಂದು ಕಾಮೆಂಟ್ ನಲ್ಲಿ ತಿಳಿಸಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ನೀವು ಇನ್ನೂ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡದೇ ಇದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ಪಕ್ಕದಲ್ಲಿರುವ ಬೆಲ್ ಐಕಾನ್ ಪ್ರೆಸ್ ಮಾಡಿ.